ಮದುವೆ ಆಗ್ತಿದ್ದೀವಿ ಅಂದ ಮಾತ್ರಕ್ಕೆ ನಮ್ಮ ಲೈಫಲ್ಲಿ ಬದಲಾವಣೆ ಆಗಲ್ಲ. ನಿಮ್ಮ ಕನಸಲ್ಲೂ ಯಾವ ರೀತಿ ಬದಲಾವಣೆನೂ ಆಗಲ್ಲ. ನಿಮಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಇರುತ್ತೆ. ನಿಮ್ಮ ಕರಿಯರ್ನ ನೀವು ಹೇಗೆ ಬಿಲ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ನೀವು ಅದೇ ವೇನಲ್ಲಿ ಮುಂದುವರಿಬೋದು. ಅದಕ್ಕೆ ನನ್ನ ಸಪೋರ್ಟ್ ಯಾವಾಗಲೂ ಇರುತ್ತೆ. ನೀವು ಯಾವ ಮಟ್ಟಕ್ಕೆ ಬೆಳಿಬೇಕಂದ್ರೆ ವಿರಾಟ್ ಹೆಂಡತಿ ಭೈರವಿ ಅನ್ನೋದಕ್ಕಿಂತ ಭೈರವಿ ಹಸ್ಬೆಂಡ್ ವಿರಾಟ್ ಅಂತ ಜನ ಮಾತಾಡಬೇಕು. ಆ ಮಟ್ಟಕ್ಕೆ ನೀವು ಬೆಳಿಬೇಕು. ಟು ದ ವರ್ಲ್ಡ್ ಯು ವಿಲ್ ಬಿ ಒನ್ ಪರ್ಸನ್, ಬಟ್ ಟು ಒನ್ ಪರ್ಸನ್ ಇಟ್ ವಿಲ್ ಬಿ ಓನ್ಲಿ ಯು. ಆ ಪರ್ಸನ್ ನಾನೇ ಆಗಿರ್ಬೇಕು. ನನ್ನ ಪ್ರಪಂಚನೇ ನೀನು. ಸಾರಿ ವಿರಾಟ್ ಅವರೇ, ನಿಮ್ಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಿತ್ತು, ಆದ್ರೆ ಅದು ಇಷ್ಟು ಆಳವಾಗಿದೆ ಅಂತ ಗೊತ್ತಿರ್ಲಿಲ್ಲ. ನಿಮ್ಮ ಈ ಭಾವನೆಗಳಿಗೆ ನಾನು ಮೋಸ ಮಾಡ್ತಿದ್ದೀನಿ. ಸಾಧ್ಯ ಆದ್ರೆ ನನ್ನ ಕ್ಷಮಿಸ್ಬಿಡಿ. ಐಮ್ ಸಾರಿ. ಭೈರವಿ ಅವರೇ, ನಾನು ಕಾಲೇಜ್ ಟಾಪರ್ ಆದಾಗಲೂ ನಂಗೆ ಇಷ್ಟು ಖುಷಿ ಆಗಿರಲಿಲ್ಲ. ಬಿಸ್ನೆಸ್ಸಲ್ಲಿ ಟಾಪ್ ಪೊಸಿಷನಲ್ಲಿ ಇದ್ದಾಗಲೂ ನಂಗೆ ಇಷ್ಟು ಖುಷಿ ಆಗಿರಲಿಲ್ಲ. ಆದರೆ ನಾನು ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದಾಗ ಆಗಿದ್ದ ಖುಷಿ, ಇವತ್ತು ನಿಮ್ಮ ಎದುರಿಗೆ ಮಾತಾಡ್ತಾ ಇರೋ ಖುಷಿ, ನಾಳೆ ನಾವಿಬ್ಬರು ಮದುವೆ ಆಗ್ತಾ ಇರೋ ಖುಷಿ, ಈ ಎಲ್ಲ ಖುಷಿಗಳ ಮುಂದೆ ಈ ಪ್ರಪಂಚದಲ್ಲಿರೋ ಯಾವ ಖುಷಿನೂ ದೊಡ್ಡದಲ್ಲ ಅನ್ನಿಸ್ತಾ ಇದೆ. ಆಗಿಂದ ನಾನೇ ಮಾತಾಡ್ತಾ ಇದ್ದೀನಿ, ನೀವೇನೂ ಮಾತಾಡ್ತಾನೆ ಇಲ್ಲ. ಯಾಕೆ? ಅಲ್ಲ, ನಾನು ನಿಮಗೆ ಇಷ್ಟ ಇಲ್ವಾ? ಏನಾದರೂ ಮಾತಾಡಿ. ನಾನು ನಿಮಗೆ ಇಷ್ಟ ಅಂತ ಅಟ್ಲೀಸ್ಟ್ ಸುಳ್ಳಾದರೂ ಹೇಳಿ. ಹೋಗ್ಲಿ ಬಿಡಿ, ನಾನು ನಿಮಗೆ ಇನ್ನು ಜಾಸ್ತಿ ಬಲವಂತ ಮಾಡಲ್ಲ, ನಿಮ್ಮ ಮನಸ್ಸಿಗೆ ಬೇಜಾರು ಮಾಡಲ್ಲ. ಕೊನೆಯದಾಗಿ ಏನೋ ಒಂದು ಹೇಳಬೇಕು, ಅದನ್ನ ಹೇಳ್ಬಿಟ್ಟು ಹೋಗ್ತೀನಿ. ಭೈರವಿ ಅವರೇ, I love you. I love you so much. ನೀವಿಲ್ಲದೆ ನಾನಿಲ್ಲ. ದಯವಿಟ್ಟು ನನ್ನ ಈ ಪ್ರೀತಿನ ಎಕ್ಸೆಪ್ಟ್ ಮಾಡ್ಕೊಳ್ಳಿ.